ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮೂರು ಮದ್ದೂರಲ್ಲಿರುವಂತಹ ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತಿನ ವಿಶೇಷತೆ ಏನು ಅಂದ್ರೆ, ವೈಕುಂಠ ಏಕಾದಶಿ ಇರೋದ್ರಿಂದ ನಮ್ಮ ನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಆಚರಣೆಯನ್ನ ನಡೆಸ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀವಿ, ಬನ್ನಿ.
ಮೊದಲನೇದಾಗಿ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಶ್ರೀ ಉಗ್ರನರಸ್ವಾಮಿ ಮಂಡಳಿಯ ಯುವಕ ಮಿತ್ರರಿಂದ ಇದು 11ನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ವಿಜೃಂಭಣೆಯಾಗಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ, ಹಾಗೂ ದೀಪಾಲಂಕಾರ ಹಾಗೂ ಲೈಟಿಂಗ್ ಅಲಂಕಾರ ಮಾಡಿದ್ದಾರೆ. ಇದನ್ನು ಪ್ರಾರಂಭದಲ್ಲಿ ಸ್ವಲ್ಪ ಕಡಿಮೆ ರೀತಿಯಲ್ಲೇ ಮಾಡಿ ಹಂತಂತವಾಗಿ ಇದನ್ನು ಭಕ್ತಾದಿಗಳ ಸಹಾಯದಿಂದ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಇದೇ ರೀತಿ ಮುಂದಿನ ದಿನಗಳು ಸಹ ಈ ಯುವಕ ಮಿತ್ರರು ಇನ್ನೂ ಈ ನರಸಿಂಹಸ್ವಾಮಿಗೆ ವೈಕುಂಠ ಏಕಾದಶಿ ಪ್ರಯುಕ್ತ ಇನ್ನೂ ವಿಜೃಂಭಣೆಯಿಂದ ಮಾಡಲಿ, ಎಲ್ಲ ಭಕ್ತಾದಿಗಳ ಸಹಾಯ ಹಸ್ತ ನೀಡಿ ಅವರು ಇನ್ನೂ ಹೆಚ್ಚಾಗಿ ಇನ್ನೂ ಅಲಂಕಾರ ಕೃತವಾಗಿ ನೀನು ಮುಂದಿನ ದಿನಗಳಲ್ಲಿ ಮಾಡಲಿ ಅಂತ ನಾನು ಆಶಿಸ್ತೀನಿ. ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಮದ್ದೂರಿನ ಅಧಿದೇವತೆ ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಇಂದು ನಮ್ಮ ಮಿತ್ರ ಮಂಡಳಿ ಏರ್ಪಡಿಸಿದ್ದಾರೆ. ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನವು ಮಹಾ ಪುರಾತನ ದೇವರು. ಇಲ್ಲಿ ಬರುವ ಭಕ್ತರ ಬಯಕೆ ಆಸೆ ಹರಕೆಗಳ ಈಡೇರಿಸುವಂಥ ದೇವತೆಯಾಗಿದ್ದು ಇದು ಕರ್ನಾಟಕ ರಾಜ್ಯದಲ್ಲೇ ಒಂದು ಪ್ರಸಿದ್ಧವಾದ ದೇವಸ್ಥಾನ. ಈ ದೇವಸ್ಥಾನವು ಉಗ್ರ ನರಸಿಂಹಸ್ವಾಮಿ ಅವತಾರವಾಗಿದ್ದು ಇದು ಅಪರೂಪದಲ್ಲಿ ಅಪರೂಪ. ಇಂಥ ಒಂದು ದೇವಸ್ಥಾನ ಮದ್ದೂರಿನಲ್ಲಿ ಇರುವ ಒಂದು ಪ್ರಯುಕ್ತ ನಮ್ಮೆಲ್ಲರ ಮದ್ದೂರಿನ ಜನತೆಯ ಭಾಗ್ಯ ಎಂದು ನಾವೆಲ್ಲ ಭಾವಿಸುತ್ತೇವೆ. ಈ ದೇವಸ್ಥಾನವು ಸುಮಾರು 600 ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನದಲ್ಲಿ ಹಲವು ಮಿತ್ರರು ಸೇರಿ ವಿಶೇಷ ಪೂಜೆಗಳನ್ನು ಏರ್ಪಡಿಸಿ ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಧನುರ್ಮಾಸದಲ್ಲಿ ಬರುವ ವೈಕುಂಠ ಏಕಾದಶಿ ವಿಶೇಷ ಪೂಜೆ ಏರ್ಪಡಿಸಿದ್ದಾರೆ. ಎಲ್ಲ ಭಕ್ತಾದಿಗಳು ಇಂದು ಬಂದು ಸುಮಾರು 10,000 ಭಕ್ತಾದಿಗಳು ಇಂದು ದೇವಸ್ಥಾನವನ್ನು ಬಂದು ದರ್ಶನ ಪಡೆದು ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅಣ್ಣ ನಿಮ್ಮ ಹೆಸರು ಬಂದು? ನಮ್ಮ ಹೆಸರು ಬಂದ್ಬಿಟ್ಟು ನಂದೀಶ್ ಅನ್ಬಿಟ್ಟು, ನಾವು ಮದ್ದೂರು ಇಲ್ಲೇನೆ. ಈ ದೇವಸ್ಥಾನಕ್ಕೆ ನೀವು ಎಷ್ಟು ವರ್ಷದಿಂದ ಸೇವಿಸಿದ್ರಿ? ನಾವು ಸುಮಾರು 11 ವರ್ಷದಿಂದ ನಾವು ಚಿಕ್ಕ ಹುಡುಗರಿಂದ ಬರ್ತಾ ಇದ್ದೇವೆ. ಎಲ್ಲ ಟೀಮ್ ವರ್ಕ್ ಮಾಡ್ತೇವೆ, ಎಲ್ಲ ತರ ಕೆಲಸ ಮಾಡೋರವ್ರೆ. ನಾವು ಫ್ಲವರ್ ಡೆಕೋರೇಷನ್ ಮಾಡೋದ್ರಿಂದ ನಮ್ಗೇನೋ ದೇವ್ರ ಮೇಲೆ ಒಂಥರ ಪ್ರೀತಿ ಉಕ್ಕಿ ಏನಾರ ಜನಗಳು ಮದ್ದೂರು ಜನಕ್ಕೆ ತೋರಿಸ್ಬೇಕಲ್ಲ ಅನ್ಬಿಟ್ಟು ನಮ್ಗೆ ಹೂ ಡೆಕೋರೇಷನ್ ಕೆಲಸ ಮಾಡಮ್ಮ ಅನ್ಬಿಟ್ಟು ಎಲ್ಲ ಟೀಮ್ ವರ್ಕ್ ಮಾಡಿರೋದು. ಪ್ರತಿ ವರ್ಷನು ವೆರೈಟಿ ವೆರೈಟಿ ತರ ಮಾಡ್ತೇವೆ, ತುಂಬಾ ವಿಜೃಂಭಣೆಯಿಂದ. ನಮ್ಮ ನರಸಿಂಹಸ್ವಾಮಿ ಎಲ್ಲರಿಗೂ ತುಂಬ ಶಕ್ತಿ ಕೊಡಲಿ. ಈ ಕೆಲಸ ಮಾಡೋಕ್ಕೆ ನೀವು ಎಷ್ಟು ಜನ ಬರ್ತೀರಣ್ಣ? ಸುಮಾರು ನಾವು ಫ್ಲವರ್ ಡೆಕೋರೇಷನ್ ಅವರು ಒಂದು 50 ಜನ ಇದ್ದೇವೆ, ಟೀಮ್ ವರ್ಕ್ ಬಂದು ಒಂದು 150 ಜನ ಇದ್ದಾರೆ. ಪ್ರತಿ ವರ್ಷನೂ 3 ದಿನ ಇಲ್ಲ 4 ದಿನ ಎಲ್ಲರೂ ಸ್ವಾಮಿಗೆ ಅಲಂಕಾರವನ್ನು ಸೂಪರಾಗಿ ಅಲಂಕಾರ ನಮ್ಮ ಟೀಮ್ ವರ್ಕು ಮದ್ದೂರು ಕಾವೇರಿ ಬಾಯ್ಸು ಎಲ್ಲ ನೀಟಾಗಿ ನಿದ್ದೆ ಗಟ್ಕೊಂಡು ಎಲ್ಲ ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬಾ ನೀವೇ ನೋಡಿದೀರಿ ಒಳಗಡೆ ಯಾವ ತರ ಮಾಡಿದ್ದೀರಾ ಅನ್ಬಿಟ್ಟು. ನಮ್ಮ ಕೈಲಿ ಶಕ್ತಿ ಇರೋ ಗಂಟೆ ಈ ಅಪ್ಪೊಂದು ಸೇವೆ ಮಾಡ್ಕೊಂಡು ಹೋಯ್ತಾನೆ ಇರ್ತೀವಿ. ಮದ್ದೂರು ಕಾವೇರಿ ಬಾಯ್ಸ್ ಯಾವತ್ತೂ ಈ ಅಪ್ಪೊಂದು ಸೇವೆ ಮಾಡ್ತಾ ಇರ್ತೀವಿ. ಸಂಕ್ರಾಂತಿಗೊಂದ್ಸತಿ ವೈಕುಂಠ ಏಕಾದಶಿಗೊಂದ್ಸತಿ ಕೆಲಸ ಮಾಡ್ತಾನೆ ಇರ್ತೀವಿ. ಸೋಲೋ ಪಯಣಿಗಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.